ನಿಮ್ಮೆಲ್ಲರ ಮುಂದೆ ಬಂದಿದ್ದಾರೆ ದೊಡ್ಡ ಸಂದರ್ಭ ಬಹಳ ಅರ್ಥಪೂರ್ಣವಾದ ಸಂದರ್ಭ ಇದು ಅವರೇ ರಚಿಸಿದಂತ ಬರೆದಂತ ಮುಂದಿನ ಪೀಳಿಗೆಗೆ ಹೋರಾಟಗಾರರಿಗೆ ದಾರಿ ದೀಪವಾದಂತ ಎರಡು ಪುಸ್ತಕಗಳು ಮಾನವ ಹಕ್ಕುಗಳು ಮತ್ತು ಮೀಸಲಾತಿ ಬ್ರಹ್ಮೆ ಮತ್ತು ವಾಸ್ತವ ಈ ಸಂದರ್ಭದಲ್ಲಿ ಸರ್ಜನ್ ಎಕ್ಸ್ಪರ್ಟೈಸ್ ಇತ್ತೀಚೆಗೆ ಗೊತ್ತಿರಬೇಕು ಅವರ ವರದಿ ಮೇಲೆ ರಾಜ್ಯ ಸರ್ಕಾರ ಕೂಡ ಕೆಲವು ನಿರ್ಧಾರಗಳನ್ನು ತಗೊಂಡಿದೆ ಹಾಗಾಗಿ ಅವ್ರನ್ನ ಸ್ಟೇಜ್ ಮೇಲೆ ಕೂರಿಸಿ ನಾವು ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡೋಷ್ಟು ನಾನು ಒಂದರಲ್ಲ ಅದು ಒಂದೆರಡು ಮಾತಾಡಬೇಕು ಅಂತ ನಮ್ಮ ಅನುಭವದ ಮೇಲೆ ಎರಡು ಮಾತನ್ನು ಹಂಚ್ಕೋಬೋದು ಗೀತಾ ಆಯಸ್ಕಾಲಿ ಮೀಸಲಾತಿ ಮತ್ತು ಭ್ರಮೆ ಬಹಳ ಚೆನ್ನಾಗಿದೆ ಸರ್ ಐಡಿ ಅದು ಬಹಳ ಸರಿಯಾದ ಮೀಸಲಾತಿ ನಾವು ಸರ್ಕಾರಿ ಉದ್ಯೋಗಕ್ಕೆ ಮಾತ್ರ ಸೀಮಿತಗೊಳಿಸಿರ್ತೀವಿ ರಿಸರ್ವೇಷನ್ ಅಂತ ಬಂದಾಗ ಗೌರ್ಮೆಂಟ್ ಜಾಬ್ಸ್ ಮಾತ್ರ ಬಹಳ ಜನಕ್ಕೆ ತಲೆಗೆ ಇಮಿಡಿಯೇಟ್ ಬರೋದು ಆದರೆ ಸರ್ಕಾರಿ ಸೌಲಭ್ಯಗಳು ಸರ್ಕಾರಿ ಸ್ಕೀಮ್ಸ್ ಏನಿದೆ ಮೂಲಭೂತ ಸೌಕರ್ಯಗಳು ಏನಿದೆ ಸರ್ಕಾರ ಕೊಡ್ತಾ ಇದೆ ಅದರೆಲ್ಲದರಲ್ಲೂ ರಿಸರ್ವೇಷನ್ ಇದೆ ಪ್ರಶ್ನೆ ಇಲ್ಲಿ ಏನು ಅಂದ್ರೆ ಇಷ್ಟೆಲ್ಲ ಇದ್ದು ಕಣ್ಣಿಗೆ ಕಾಣುವಂತ ಬದಲಾವಣೆ ಎಲ್ಲಾದರೂ ಕಾಣ್ತಾ ಇದೆಯಾ ಅನ್ನೋದು ನೀವೆಲ್ಲ ಹೋರಾಟಗಾರರು ಇನ್ಕ್ಲೂಡಿಂಗ್ ನಾವು ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ನಾವೇನು ಇದೀವಿ ನಮ್ಮ ಮೂಲ ಧ್ಯೇಯ ಏನಿದೆ ಸಾಮಾನ್ಯ ಜನರ ಬದುಕನ್ನ ಹಸನು ಮಾಡೋದು ಕಾರ್ಯಾಂಗ ಮತ್ತು ನ್ಯಾಯಾಂಗದ ಶಾಸಕಾಂಗದ ಕರ್ತವ್ಯ ಮೂರು ಜನ ಕೆಲಸ ಮಾಡೋದು ಅಷ್ಟೇ ಕಾಮನ್ ಮ್ಯಾನ್ ಏನು ಕಾಮನ್ ಮ್ಯಾನ್ ಇದ್ದಾನೆ ಅವನ ಜೀವನ ಹಸನ ಆಗಿದೆಯಾ ಅಂತ ನೋಡೋದು ನಮ್ಮ ಕೆಲಸ ಅದನ್ನ ಸರಿಯಾಗಿ ಆ ಯೋಜನೆಗಳು ಜನಕ್ಕೆ ತಲುಪ್ತಾ ಇದಾವ ಇತ್ತೀಚೆಗೆ ನಾನು ಒಂದು ಫಂಕ್ಷನ್ ಅಲ್ಲಿ ಮಾತಾಡ್ತಿರುವ ಯಾರು ಕೇಳ್ತಾ ಇದ್ದೆ ಗಂಗಾ ಕಲ್ಯಾಣ ಯೋಜನೆ ಟ್ರ್ಯಾಕ್ಟರ್ ಕೊಡ್ತೀವಿ ಇಷ್ಟು ಇಷ್ಟು ಟ್ರ್ಯಾಕ್ಟರ್ಸ್ ಕೊಡಬೇಕು ಅಂತ ಇದು ಇಷ್ಟು ಪರ್ಸೆಂಟೇಜ್ ಟ್ರ್ಯಾಕ್ಟರ್ ಸಬ್ಸಿಡಿ ಬಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕು ಅಂತ ಇದೆ ಎಷ್ಟು ಜನ ಪರಿಶಿಷ್ಟ ಜಾತಿ ಪಂಗಡದವರು ಆ ಪರ್ಸೆಂಟೇಜ್ ಪ್ರಕಾರ ಟ್ರ್ಯಾಕ್ಟರ್ ತೊಗೊಂಡೋಗಿ ಸ್ಕೀಮ್ ಆದಮೇಲೆ ತೊಗೊಂಡೋಗಿ ಹೊಲದಲ್ಲಿ ಬೀಳ್ತಾ ಇದ್ದಾರೆ ಹೊಲದವರು ಹೋಗಿದೆಯಾ ಹೋಗದೇ ಇದ್ರೆ ದಾರಿಯಲ್ಲಿ ಯಾರು ತೊಗೊಂಡ್ರದನ್ನ ಅದನ್ನು ಚೆಕ್ ಮಾಡೋದು ಯಾರು ಸಂಬಂಧಪಟ್ಟ ಯಾರು ಅಧಿಕಾರಿ ಸ್ಯಾಂಕ್ಷನ್ ಮಾಡ್ತಾನೆ ಅದು ನಿಜವಾಗ್ಲೂ ಫಲಾನುಭವಿಗೆ ಸೇರಿದೆಯಾ ಸೇರಿದ್ರೆ ಅವತ್ತು ಆ ಕೊಟ್ಟಂತ ರಿಸರ್ವೇಷನ್ ಪರ್ಸೆಂಟೇಜ್ ಏನು ರಿಸರ್ವ್ ಮಾಡಿದ್ದೀವಿ ಅದಕ್ಕೆ ಒಂದು ಅರ್ಥ ಬರುತ್ತೆ ಸಾರ್ಥಕತೆ ಬರುತ್ತೆ ಇಲ್ಲ ಅಂದ್ರೆ ಬುಕ್ಕಲ್ಲಿ ಫೈಲಲ್ಲಿ ಪೇಪರ್ನಲ್ಲಿ ಭಾಷಣದಲ್ಲಿ ಉಳ್ಕೊಳ್ಳುತ್ತೆ ಇನ್ನು ನೂರಾರು ವರ್ಷಗಳ ಕಾಲ ಅವರ ಬಾಳು ಎಲ್ಲಿರುತ್ತೋ ಅಲ್ಲೇ ಅದಕ್ಕೆ ನಾನು ಹೇಳಿದ್ದು ಕಾರ್ಯಾಂಗ ಮತ್ತು ಶಾಸಕಾಂಗ ಏನಿದೆ ನಮ್ಮ ಆದ್ಯ ಕರ್ತವ್ಯ ಏನು ಅಂದರೆ ಸಾಮಾನ್ಯ ಜನರ ಬದುಕನ್ನು ಹಸನು ಮಾಡೋದು ಇದನ್ನ ಇಂಗ್ಲೀಷಲ್ಲಿ ಎನ್ಫೋರ್ಸ್ಮೆಂಟ್ ಅಂತ ಹೇಳ್ತೀವಿ ನಾವು ಎಲ್ಲಿವರೆಗೂ ಎನ್ಫೋರ್ಸ್ಮೆಂಟ್ ಮಾಡೋದಿಲ್ವೋ ಅಲ್ಲಿವರೆಗೂ ಸಾಹೇಬರು ಹೇಳಿದಾಗೆ ಇದು ಭ್ರಮೆ ಸರ್ ಏನು ರಿಸರ್ವೇಷನ್ ನಾವು ಭ್ರಮೆ ಅಂತ ಪದ ಭಾಳ ಚೆನ್ನಾಗಿದೆ ಅದಕ್ಕೆ ಸೊ ಹಾಗಾಗಿ ಎನ್ಫೋರ್ಸ್ಮೆಂಟ್ ಯಾರು ಮಾಡಬೇಕು ಅದನ್ನು ಇನ್ಕ್ಲೂಡಿಂಗ್ ನಾನು ಅದು ಆದರೆ ಅವತ್ತು ಅದಕ್ಕೊಂದು ಅರ್ಥ ಬರುತ್ತೆ ಅದಕ್ಕೊಂದು ಸಾರ್ಥಕತೆ ಬರುತ್ತೆ ನಮ್ಮ ರಾಜಶೇಖರ್ ಅವರು ಹೇಳ್ತಾ ಇದ್ರು ಹಾಗೆ ಮೀಸಲಾತಿ ಪಡೆದು ಅದರ ಫಲಾನುಭವ ಫಲ ಪಡೆದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಏರದಂಥ ಕೆಲವರ ಬಗ್ಗೆ ಒಂದೆರಡು ಮಾತಾಡಿದ್ರು ನಾನು ಸರ್ಕಾರಿ ಸೇವೆಯಲ್ಲಿ ಇದ್ದೀನಿ ಜಾಸ್ತಿ ಮಾತಾಡೋಗಿಲ್ಲ ಜಾಸ್ತಿ ಮಾತಾಡಬಾರ್ದು ಅವ್ರ ಜೊತೆ ಆಗಾಗ ಆರ್ಗ್ಯೂ ಮಾಡ್ತಾ ಇದ್ದೆ ಅದಕ್ಕಿಂತ ಮೊದಲು ಕೆಲವು ಬೇರೆ ವೃತ್ತಿ ಜೀವನದಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೆ ಸರ್ ತಾವು ಈ ಮಟ್ಟದಲ್ಲಿ ಇದ್ದೀರಿ ಊರಿಗೆ ಹೋಗ್ತಾರೆ ವಾಪಸ್ ಹೋಗಿದ್ದೀರಾ ಅಂತ ಕೇಳಿದೆ ನಿಜವಾಗ್ಲೂ ನಾನು ಭಾಷೆ ಅವಸರ ಹೇಳ್ತಾ ಇಲ್ಲ ನಾನು ಏನು ಹೋಗ್ತಾ ಅವ್ರ ಜೊತೆ ಆರ್ಗ್ಯೂ ಮಾಡಿದ್ದೀನಿ ಅದನ್ನು ಕೇಳಿದ್ದೀನಿ
ಯಾವ ಐಎಎಸ್ ಇದ್ದರೆ ಜಿಲ್ಲಾಧಿಕಾರಿ ಆಗಿದ್ದರೆ ಯಾವತ್ರ ನಿಮ್ಮೂರಿಗೆ ವಾಪಸ್ ಹೋಗಿದ್ದೀರಾ ಅಂತ ಕೇಳ ಅವರ ಹತ್ರ ಆನ್ಸರ್ ಇರಲಿಲ್ಲ ಹಳ್ಳಿಯಲ್ಲಿ ಹುಟ್ಟಿ ಮೀಸಲಾತಿ ಪಡೆದು ಐಎಎಸ್ ಆಗಿ ಜಿಲ್ಲಾಧಿಕಾರಿಯಾಗಿ ಅವ್ರಿಗೆ ವಾಪಸ್ ಹೋಗಿ ನೋಡ್ಬೇಕಲ್ವಾ ನೋಡ್ಬೇಕು ಬೇಡ ಅದನ್ನು ರಾಜಶೇಖರ್ ಅವರು ಹೇಳ್ತಾ ಇದ್ದಾರೆ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಯಾವುದೇ ಸರ್ವಿಸ್ ಇರಬಹುದು ಎಲ್ಲಿಂದ ಬಂದಿದ್ದರೋ ಅಲ್ಲಿಗೆ ವಾಪಸ್ ನೋಡಿ ಅವರು ಹಿಂದೆ ಹೋಗೋಂತ ಇದ್ದಂತ ಪರಿಸ್ಥಿತಿಯಲ್ಲಿ ಈಗ ಬರಬೇಕಲ್ವ ಅವರಿಗೆ ಒಂದು ಸಣ್ಣ ಬೆರಳು ಕೊಟ್ಟು ಎತ್ತಿ ಅವರಿಗೆ ಕಾನ್ಫಿಡೆನ್ಸ್ ನ ತುಂಬಿ ನೀವು ನಮ್ಮನ್ನ ಆಗಬಹುದು ಅಂತ ಅವರಿಗೆ ದಾರಿ ತೋರಿಸೋದು ನಮ್ಮ ಆದ್ಯ ಕರ್ತವ್ಯನೇ ನೀವು ಅದನ್ನ ಬಹಳ ಜನ ಮಾಡಿದ್ರೆ ಮೀಸಲಾತಿ ಪಡೆದು ಸರ್ಕಾರಿ ಉದ್ಯೋಗ ಪಡೆದು ಒಂದು ಸಮಾಜದಲ್ಲಿ ಒಂದು ಸ್ಥಾನಕ್ಕೆ ಬಂದಾಗ ಬಹಳ ಜನಕ್ಕೆ ಅವರ ದಾರಿ ದೀಪ ಆದ್ರೆ ಅದಕ್ಕೊಂದು ಅರ್ಥ ಬರುತ್ತೆ ಅದು ಭ್ರಮೆ ಆಗಬಾರದು ಸೋ ಇದು ಆದ ನಂತರ ಅವರು ನಿಜವಾಗಿ ಹೇಳ್ತೀನಿ ಬೇರೆ ಒಂದು ಸಂಘ ಸಂಸ್ಥೆ ಕಟ್ಟಿದ್ರು ಒಂದು ಆರ್ಗನೈಸೇಷನ್ ಕಟ್ಟಿದ್ರು ಒಂದು ಜನ ಯುವಕರನ್ನ ಮೋಟಿವೇಟ್ ಮಾಡಿದ್ರು ಮೊದಲನೇ ಮಾಡಿ ಎರಡನೇ ಮಾಡಿ ಮೂರನೇ ಮಾಡಿ ಒಂದು ಸರಿ ಆ ಏಣಿ ಕಡೆ ಕೂಡ ತಿರುಗಿ ನೋಡಬೇಕು ಅದಕ್ಕೆ ಸುಣ್ಣ ಹೊಡೆದಿದಾರಾ ಬಣ್ಣ ಹೊಡೆದಿದಾರಾ ಇಲ್ಲ ಅದೇನಾದರೂ ಹಳೇದಾಗ್ತಾ ಇದೆಯಾ ಅದಕ್ಕೆ ಏನಾದರೂ ರಿಪೇರಿ ಮಾಡಬೇಕಾ ನಮ್ಮ ಆಡುಭಾಷೆಯಲ್ಲಿ ಅದನ್ನೇ ಅಲ್ವಾ ಹೇಳೋದು ಅದು ಯಾವುದೇ ಪುಸ್ತಕಗಳಲ್ಲಿ ಬರೀದೇ ಇರ್ಬೋದು ಇದು ಕಟು ಸತ್ಯ ಈಗ ಈ ರೀತಿ ಆದಾಗ ಅದಕ್ಕೊಂದು ಅರ್ಥ ಬರುತ್ತೆ ನಮ್ಮ ಶಿವಪ್ಪರ ಹೇಳ್ತಾ ಇದ್ರು ಒಪ್ಕೊಳ್ತೀನಿ ಅವ್ರು ಹೇಳಿದ್ರು ಹಳ್ಳಿಗಳಲ್ಲಿ ಕಡು ಬಡತನ ಇದೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಕೆಜಿ ಚಿಕನ್ ತಂದು ತಿನ್ನಕ್ಕಾಗಲಿಲ್ಲ ಅಂತ ಬಟ್ ನಾವು ಒಪ್ಕೊಳ್ಳೋದಿಲ್ಲ ಅದನ್ನು ಮೋಸ್ಟ್ಲಿ ನಿಮ್ಮಲ್ಲೂ ಭಾಳ ಜನ ಒಪ್ಪೋದಿಲ್ಲ ಮನೆಯಲ್ಲಿ ಮೂರು ಜನ ಇರ್ತಾರೆ ಎಂಟಿ ಗಂಟ ಒಬ್ಬ ಮಗ ಮಗಳಿದ್ರೆ ಮೂರು ಜನ ಇರ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರೆ ಕೃಷಿಗೆ ಹೋದ್ರೆ 300 ರೂಪಾಯಿ ಕೊಡ್ತಾರೆ ಗಾರೆ ಕೆಲಸಕ್ಕೆ ಹೋದ್ರೆ 700 ರೂಪಾಯಿ ಕೊಡ್ತಾರೆ ಇನ್ನೊಂದು ಯಾವುದೋ ಆಫೀಸಲ್ಲಿ ಕೆಲಸ ಮಾಡಿದ್ರೆ 800 ರೂಪಾಯಿ ಕೊಡ್ತಾರೆ ಮನೆಯಲ್ಲಿ ಒಬ್ಬರು ದುಡಿದ್ರೆ ಎಷ್ಟಾಯಿತು 24,000 ರೂಪಾಯಿ ಅಂದ್ರೆ ದುಡಿಯುವ ಮನಸ್ಥಿತಿ ಶ್ರಮ ಪಟ್ಟು ಜೀವನ ಸಾಗಿಸೋ ಮನಸ್ಥಿತಿಯನ್ನು ನಾವು ನಮ್ಮ ಜನಕ್ಕೆ ತುಂಬಬೇಕು ತುಂಬಿದಾಗ 25 ರೂಪಾಯಿ ಅಲ್ಲ 100 ರೂಪಾಯಿ ಕೊಟ್ಟು ನಾವು ಚಿಕನ್ ಮಟನ್ ತಂದು ತಿನ್ಬೋದು ನೀವು ಒಪ್ಕೊಳ್ತೀರಾ ಒಪ್ಕೊಳ್ತೀರಾ ಇಲ್ವ ಈಗ ಯಾವುದೇ ಆಗಲಿ ಆಯಿತು ನಾನು ನನಗೋಸ್ಕರ ದುಡಿದು ತಿನ್ನೋದ್ರಲ್ಲಿ ತಪ್ಪೇನಿದೆ ಇನ್ನೊಬ್ಬರ ಮುಂದೆ ಯಾಕೆ ನಾನು ಹೋಗಿ ಕೈ ಚಾಚಿ ನಿಲ್ಲಬೇಕು ದಯವಿಟ್ಟು ನಿಮ್ಮ ಹೋರಾಟಗಾರರು ಯಾರು ಇಲ್ಲಿ ಎಷ್ಟು ಜನ ಇದ್ದೀರಿ ನಿಮ್ಮೆಲ್ಲರಿಗೂ ನನ್ನ ಕಳಕಳಿಯ ಮನವಿ ಏನು ಅಂದರೆ ಈಳಿರುವಿನ ತುಂಬಿಡಿ ಯಾವುದೇ ಸಮಾಜದ ಬಡವಾಗಿದ್ದು ಇದು ರಿಸರ್ವೇಷನ್ ಎಲ್ರಿಗೂ ಸೇರಿದೆ ಇದು ಅಂದರೆ ಎಲ್ಲ ಸಮುದಾಯದವರಿಗೂ ಸಾಹೇಬರು ಬರೆದಿರೋದು ಮುಖ್ಯದ ರಿಸರ್ವೇಷನ್ ಅಂದರೆ ಮೀಸಲಾತಿ ಯಾವುದೇ ಸಮುದಾಯದವರಾಗಲಿ ಬಡವ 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 ಅಂತ ಅವನನ್ನು ಕೆಳಗಡೆ ಇಳಿಬೇಡಿ ಅವನಿಗೆ ಧೈರ್ಯ ತುಂಬಿ ಈ ದೇಶದಲ್ಲಿ ಶ್ರಮಪಟ್ಟು ದುಡಿದ್ರೆ ಸ್ವಾಭಿಮಾನದಿಂದ ಬದುಕ್ಬೋದು ಯಾರ ಮುಂದೆನೋ ಕೈ ಕಟ್ಟಿ ನಿಲ್ಲುವಂಥ ಪರಿಸ್ಥಿತಿ ಬರೋದಿಲ್ಲ ಅಂತ ಅವರು ಭಾಳ ಹಸನಾಗಲಿಲ್ಲ ಅಂದರೆ ಒಂದ್ಸರಿ ನನ್ನ ಪ್ರಶ್ನೆ ಮಾಡಿ ದಯವಿಟ್ಟು ಈ ಮನಸ್ಥಿತಿಯನ್ನು ಹಳ್ಳಿಗಳಲ್ಲಿ ಜನಗಳಿಗೆ ಎಲ್ಲ ಜಾತಿಯ ಬಡವರಿಗೆ ನೀವು ತುಂಬಿದ್ರೆ ಅವರು ಎಲ್ಲೋ ಒಂದು ಕಡೆ ಧೈರ್ಯ ಬರುತ್ತೆ ಎಸ್ಪೆಷಲಿ ನಿಮ್ಮ ಮಕ್ಕಳಿಗೆ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇದ್ದೀನಮ್ಮ ಪಾವರ್ಟಿ ಈಸ್ ನಾಟ್ ಎ ಅಂಡರೆನ್ಸ್ ಬಡತನ ಅನ್ನೋದು ಅಂಗವಿಕಲತೆ ಅಲ್ಲ ಬಡತನ ಏನಿದೆ ಇಟ್ ಈಸ್ ಎ ಚಾಲೆಂಜ್ ಓನ್ಲಿ ನಿಮಗೆ ಕಷ್ಟಪಟ್ಟು ಓದೋ ಮನಸ್ಸಿರಬೇಕು ಏನು ಸರ್ಕಾರ ಅವಕಾಶಗಳು ಕೊಟ್ಟಿದೆ ಅದನ್ನು ಬಳಸ್ಕೊಂಡು ಮೇಲೆ ಬರುವಂಥ ಮನಸ್ಸಿದ್ರೆ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ಬೋದು ನಿಮ್ಮ ಮಕ್ಕಳಿಗೆ ಟೀನಾ ಡಾಬಿ ಹೆಸರು ಕೇಳಿದಿರಾ ಜಿಜುವಲ್ಲಿ ಒಂದು ಮಾಡೆಲ್ ಆಗಿ ತಗೊಳ್ಳಿ ತಗೊಂಡಾಗ ನಿಮಗೆ ಓದುವಂಥ ಮನಸ್ಸು ಬರುತ್ತೆ ಮನಸ್ಸು ಬಂದಾಗ ಇನ್ನು ಸ್ವಲ್ಪ ಶಕ್ತಿ ಬರುತ್ತೆ ಶಕ್ತಿ ಬಂದಾಗ ಯಾರೋ ಒಬ್ಬರು ಬಂದು ಈಗೆಲ್ಲ ಹೀಗೆ ಓದಿ ಹೀಗೆ ಓದಿ ಹೀಗೆ ಮಾಡಿ ಈ ದಾರಿ ತೋರಿಸ್ತಾರೆ ಹಾಗಾಗಿ ಯಾರೋ ಫಿಲಮಲ್ಲಿ ಯಾರೋ ಹೀರೋ ಆ್ಯಕ್ಟ್ ಮಾಡ್ತಾರೆ ಇನ್ನೊಬ್ಬ ಯಾರೋ ಮನೆ ಯಾರೋ ಇವರು ಹೇಳ್ತಾರೆ ಒಂದು ಭಾಷಣದಲ್ಲಿ ಕೂದಲು ಇದು ಇಷ್ಟುದ್ದ ಬಿಟ್ಕೊಂಡು
ಕ್ಯಾಮರಾ ಮುಂದೆ ಕುಂದಿದ ತಕ್ಷಣ ಅವನು ನಿಮ್ಮ ನಿಜ ಜೀವನದಲ್ಲಿ ಇರೋಲ್ಲ. ಟೀನಾ ಡಾಬಿ ಅಂತ ಶ್ರಮಪಟ್ಟು ಆಲ್ ಇಂಡಿಯಾ ಸರ್ವಿಸ್ಗೆ ಸೆಲೆಕ್ಟ್ ಆದಂಥ ಹೆಣ್ಣು ಮಗಳು ನಿಮಗೆ ಮಾಡೆಲ್ ಆಗ್ತದೆ. ಸೊ ಮಾಡಿ, ದೇವ್ರು ಒಳ್ಳೇದು ಮಾಡಲಿ. ಇನ್ನು ಸಾಹೇಬ್ರು ಮಾತಾಡೋದು ಭಾಳ ಇದೆ, ಈಸ್ ಅನ್ ಎಕ್ಸ್ಪರ್ಟೈಸ್, ಅವರು ಓಷನ್ ಆಫ್ ನಾಲೆಡ್ಜ್ ಆ್ಯಕ್ಚುಲಿ. ಅವ್ರ ಮುಂದೆ ನಾವೆಲ್ಲ ನಮ್ದು ಏನೊಂದು ಜೀವನದ ಪಾಠ ಅಷ್ಟೇ ನಮ್ಮದು. ನಾವೇನು ಜಾಸ್ತಿ ಈಗ ಕಲ್ತವರಲ್ಲ. ನಾನು ಎಮ್ ಎಸ್ ಸಿ ಬಾಟ್ನಿ ಅಂತ ನಾಗಮೋಹನ್ ದಾಸ್ ಸಾಹೇಬ್ರಿಗೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು. ಜೈ ಹಿಂದ್, ಜೈ ಕರ್ನಾಟಕ.